ಸಚಿವ ರಮೇಶ್ ಜಾರಕಿಹೊಳಿ ಸಿಡಿ ಬಯಲು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಕ್ಕೆ ರಮೇಶ್ ಜಾರಕಿಹೊಳಿ ಸಹೋದರ ಅರಭಾವಿ ಬಿಜೆಪಿ ಶಾಸಕ ಮತ್ತು ಕೆಎಂಎಫ್ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಹೇಳಿಕೆ ನೀಡಿದ್ದು ಈ ಸಿಡಿ ಫೇಕ್, ಇದೊಂದು ಸೃಷ್ಟಿ ಮಾಡಿರುವಂತಹ ನಕಲಿ ಸಿಡಿ ಆಗಿದೆ. ಸಿಬಿಐ ತನಿಖೆಗೆ ನೀಡುವಂತೆ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದ್ದೇನೆ. ರಮೇಶ್ ಜಾರಕಿಹೊಳಿ ತಪ್ಪು ಮಾಡಿದ್ರೆ ಕ್ಷಮೆ ಕೇಳಬೇಕು ಮತ್ತು ರಾಜೀನಾಮೆ ನೀಡಬೇಕು, ಸರಿ. ಆದರೆ ಅವರು ತಪ್ಪು ಮಾಡಿಲ್ಲ, ಹೀಗಾಗಿ ರಾಜೀನಾಮೆ ನೀಡುವುದಿಲ್ಲ ಅಂತ ತಿಳಿಸಿದ್ದಾರೆ. ಯೂಟ್ಯೂಬ್ನಲ್ಲೂ ವಿಡಿಯೋ ಅಪ್ಲೋಡ್ ಮಾಡಿದ್ದು, ಇದು ದುಬೈ, ರಷ್ಯಾ, ಸಿಂಗಾಪುರದಿಂದ ಅಪ್ಲೋಡ್ ಆಗಿರುವಂತಹ ವಿಡಿಯೋ. ಹೀಗಾಗಿ ಸಿಡಿ ಬಗ್ಗೆ ಸಿಐಡಿ ಅಥವಾ ಸಿಬಿಐ ತನಿಖೆಯಾಗಲಿ, ಈ ರೀತಿ ಮಾಡಿದವರ ವಿರುದ್ಧ 100 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕ್ತೇವೆ. ಸಚಿವ ರಮೇಶ್ ಜಾರಕಿಹೊಳಿ ಬೆಂಗಳೂರಿನಲ್ಲಿಯೇ ಇದ್ದಾರೆ. ಹೈಕಮಾಂಡ್ ಭೇಟಿಗಾಗಿ ರಮೇಶ್ ದೆಹಲಿಗೆ ಹೋಗಲ್ಲ. ನಕಲಿ ಸೀಟಿಗಾಗಿ ರಾಜೀನಾಮೆ ಕೊಟ್ಟರೆ ಸಂಪುಟವೇ ಇರೋದಿಲ್ಲ ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು. ಜಾರಕಿಹೊಳಿ ಕುಟುಂಬದ ವಿರುದ್ಧ ರಾಜಕೀಯ ಷಡ್ಯಂತ್ರ ಮಾಡಿದ್ದಾರೆ. ಕಾಣದ ಶಕ್ತಿಗಳು ನಮ್ಮ ಹಿಂದೆ ಈ ಷಡ್ಯಂತ್ರ ಮಾಡ್ತಾ ಇದೆ. ಇಂದು ಮಧ್ಯಾಹ್ನ ರಮೇಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿಯಾಗ್ತಾರೆ. ಅಗತ್ಯ ಬಿದ್ರೆ ರಮೇಶ್ ಸುದ್ದಿಗೋಷ್ಠಿ ಕೂಡ ಮಾಡ್ತಾರೆ. ನಾವು ರಮೇಶ್ ಜಾರಕಿಹೊಳಿ ಬೆಂಬಲವಾಗಿ ನಿಲ್ತೇವೆ. ಬಿಜೆಪಿಯ ಎಲ್ಲಾ ಶಾಸಕರು ರಮೇಶ್ಗೆ ಬೆಂಬಲವಾಗಿದ್ದಾರೆ. ರಮೇಶ್ ಜಾರಕಿಹೊಳಿ ರಾಜೀನಾಮೆ ಕೊಡುವ ಅಗತ್ಯ ಇಲ್ಲ. ಈ ನಕಲಿ ವಿಡಿಯೋ ವಿಚಾರವಾಗಿ ನಾವು ಸುಮ್ಮನೆ ಕುಳಿತರೆ ಆಗೋದಿಲ್ಲ, ಇದರ ವಿರುದ್ಧ ನಾವು ಕಾನೂನು ಹೋರಾಟ ಮಾಡ್ತೇವೆ ಅಂತ ಹೇಳಿದ್ದಾರೆ. ಯಾವ ಹುಡುಗಿ ಹೆಸರು ಇವರು ಮಾಧ್ಯಮಕ್ಕೆ ಹೇಳಿಲ್ಲ, ಅದು ಯಾಕೆ ಎಲ್ಲಿ ಅವ್ರು ಯಾವ ಊರಂತ ಹೇಳಿಲ್ಲ. ಸೊ ಇವ್ರು ಬಂದ ಕೇಸು ನನಗೆ ಯಾರೋ ಬಂದ್ರು ಅವ್ರ ಸಂಬಂಧಿಕರು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಕಂಪ್ಲೇಂಟ್ ತಗೊಂಡನ ರಾಂಗ್ ಮೊದಲು, ಯಾಕಂದ್ರೆ ಯಾರಿಗೆ ಇಫೆಕ್ಟ್ ಆಗಿದೆ ಅವ್ರು ಬಂದು ಕೊಡಬೇಕಾಗುತ್ತೆ. ಯಾರೋ ಮಧ್ಯದಲ್ಲಿ ಹಾದಿ ಬೀದಿಯಲ್ಲಿ ಬಂದವ್ರು ಕಂಪ್ಲೇಂಟ್ ಕೊಡೋದು ಬಹಳ ತಪ್ಪು. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗೆ ನಾನು ವಿನಂತಿ ಇಷ್ಟ ಮಾಡಿದೀನಿ, ಇದನ್ನ ದಯಮಾಡಿ ತಾವು ಸಿಬಿಐ ಅಥವಾ ಸಿಒಡಿಗೆ ತನಿಖೆ ಕೊಡಬೇಕು. ಯಾಕಂದ್ರೆ ಸಿಡಿ ರಿಲೀಸ್ ಮಾಡಿದಂತ ವ್ಯಕ್ತಿ ಯಾರು, ಅದ್ರ ಹಿಂದಿದ್ದಂತ ಹುಡುಗಿ ಯಾರು, ಅವ್ರ ಫ್ಯಾಮಿಲಿ ಯಾರು, ಮತ್ತೆ ಅದರ ಹಿಂದಿರುವಂತಹ ಪ್ರಭಾವಿ ರಾಜಕಾರಣಿಗಳು ಯಾರದಾರು, ಇದು ರಾಜ್ಯ ಜನತೆ ಗೊತ್ತಾಗಬೇಕು, ಎನ್ಕ್ವೈರಿ ಆಗಬೇಕು. ಅಕಸ್ಮಾತ್ ರಮೇಶ್ ಜಾರಕಿಹೊಳಿ ಏನಾದ್ರು ತಪ್ಪಾಯ್ತು ಅಂತೇಳಿ ಗೊತ್ತಾದ್ರೆ ರಮೇಶ್ ಜಾರಕಿಹೊಳಿ ರಾಜ್ಯ ಜನತೆ ಕೈ ಮುಗಿದು ನಿವೃತ್ತಿ ಆಗತ್ತೆ ನಾನೇ ಹೇಳ್ತೀನಿ, ಅವ್ರಿಗೆ ಸಲಹೆ ಕೊಡ್ತೀನಿ. ಅಕಸ್ಮಾತ್ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಯಾರಿಗೆ ಅವ್ರನ್ನ ಕಾನೂನು ಪ್ರಕಾರ ಜೈಲಿಗೆ ಹಾಕಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ತನಿಖೆ ಆಗಬೇಕು, ಅದಕ್ಕೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಬೇಕಾದೆ. ರಮೇಶ್ ಜಾರಕಿಹೊಳಿ ಅವರು ಯಾಕಂದ್ರೆ ಬೇರೆ ಕಡೆ ಹೋಗಿದ್ದಾರೆ, ಮಧ್ಯಾಹ್ನ ಅವರು ಬಂದು ಮುಖ್ಯಮಂತ್ರಿ ಬೇಕಾಗಿದೆ.